ಎಲ್ಲರಿಗೂ ಸ್ವಾಗತ. ನಮ್ಮ ಜೊತೆ ಇದ್ದಾರೆ. ಮಹಾರಾಜ ಟ್ರೋಫಿ 2022ನಲ್ಲಿ ಯಂಗ್ಸ್ಟರ್ಸ್ಗೆ ವೇದಿಕೆ ಆಗಿದೆ. ನಮ್ಮ ಜೊತೆ ಇರೋದನ್ನು ಯಂಗ್ಸ್ಟರೇನೆ, ಮನೋಜ್ ಭಾಂಡಿಗೆ. ಇವರು ಧಾರವಾಡ ಝೋನ್, ರಾಯಚೂರು ಝೋನ್ನಿಂದ ಬಂದಂಥ, ಯಾಕೆಂದರೆ ನಾರ್ತ್ ಕರ್ನಾಟಕ ನಮಗೆ ಧಾರವಾಡ ಆಮೇಲೆ ರಾಯಚೂರು ಹತ್ರನೇ, ಬಟ್ ಪರ್ಟಿಕ್ಯುಲರ್ಲಿ ಸ್ಪೆಸಿಫಿಕಲಿ ರಾಯಚೂರು ಝೋನಿಂದ ಬಂದಂಥ ಪ್ರತಿಭೆ. ಅಲ್ಲಿಂದ ಬಂದಂಥ ಹಾದಿ ಹೇಗಿತ್ತು ಅಂತ ಕೇಳಕ್ಕೆ ಇಷ್ಟಪಡ್ತೀನಿ ಸರ್. ಆ್ಯಕ್ಚುಲಿ ಅಲ್ಲಿಂದ ಬಂದಿದ್ದು ಖುಷಿನೇ ಆಗುತ್ತೆ. ಅಂದರೆ ಲೈಕ್ ಎಲ್ಲರೂ ಗೊತ್ತಿರೋ ಥರ ಲೈಕ್ ಅಲ್ಲೆಲ್ಲ ಫೆಸಿಲಿಟೀಸ್ ಎಲ್ಲ ತುಂಬ ಕಡಿಮೆ ಇದೆ. ಸೊ ಅಲ್ಲಿಂದ ನಾನು ಇಲ್ಲಿವರೆಗೂ ಬಂದಿದ್ದೇನೆ ಅಂದರೆ ಖುಷಿನೇ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಯಾವ ಕ್ಲಬ್ಬು, ನಿಮ್ಮ ಯಾರಾದರೂ ಕೋಚ್ನ ಇಲ್ಲಿ ಜ್ಞಾಪಿಸ್ಕೊಳ್ಳೋಕೆ ಇಷ್ಟಪಡ್ತೀರಾ ಸರ್? ನನ್ನ ಕೋಚ್ ನಾನು ಅಲ್ಲಿಂದ ನಾನು ನಂದು ರುದ್ರಗೌಡ ಕ್ರಿಕೆಟ್ ಕ್ಲಬ್ನ ನಾನು ಇವಾಗ ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮತ್ತು ನಂದು ಕೋಚ್ ಅಲ್ಲಿರೋರು ಲೈಕ್ ಚಂದ್ರಶೇಖರ್ ಮೈಲಾರ್ ಮತ್ತು ರಾಜಶೇಖರ್ ಪಾಟೀಲ್ ಅಂತ ಇದ್ದರು. ಸೊ ಅವ್ರಿಗೆ ನಾನು ಆ್ಯಕ್ಚುಲಿ ಥ್ಯಾಂಕ್ಸ್ ಹೇಳಬೇಕು, ಅವರೇ ನನಗೆ ಇಷ್ಟು ಚಾನ್ಸ್ ಎಲ್ಲ ಕೊಟ್ಟು ಇಲ್ಲಿ ಬರೋ ಥರ ಮಾಡಿದ್ದು. ಸೊ ಅಲ್ಲಿಂದ ಜರ್ನಿ ಅದಾಗಿತ್ತು. ನಾವು ಇವ್ರನ್ನ ನೋಡಿದ್ದು ಇಲ್ಲೇ ಕರ್ನಾಟಕಗೆ ಆಡಿದ್ದು. ಇವರು T20 ಫಾರ್ಮ್ಯಾಟಲ್ಲಿ ಸೀನಿಯರ್ ಟೀಮಲ್ಲಿದ್ದರು, ಆಮೇಲೆ NCAA ಪ್ರಾಬಬಲ್ಸಲ್ಲೂ ಇದ್ದರು. U19ನಲ್ಲಿ ಸುಮಾರು ಒಳ್ಳೊಳ್ಳೆ ಪರ್ಫಾರ್ಮೆನ್ಸಸ್ ಕರ್ನಾಟಕಗೋಸ್ಕರ ಕೊಟ್ಟರು. ಸೊ ಅದನ್ನೆಲ್ಲ ನೋಡಿದ್ದೀವಿ. ಸೊ ಹಾರ್ಡ್ ವರ್ಕ್ ಎಲ್ಲ ಮಾಡಿದ್ರು. ವೇದಿಕೆ 2 ವರ್ಷ ಇರಲಿಲ್ಲ ಕೋವಿಡಿಂದ. ಸೊ 2 ವರ್ಷ ವೇಸ್ಟ್ ಆಗಿದ್ದು. ನಿಮಗೆ ಯಾವ ಥರ ನೋಡ್ತಾ ಇದ್ದೀರಾ ಈ ಟೂರ್ನಮೆಂಟ್ನ? ಅದು ಆ ಒಂದು 2 ಇಯರ್ಸಲ್ಲಿ ಏನು ಮಾಡಿದ್ರು ಸರ್? ಏನಿಲ್ಲ, ಲೈಕ್ ಆ 2 ಇಯರ್ಸಲ್ಲಿ ನಾನು ಏನು ಮಾಡ್ತಿರಲ್ಲ, ಬರೀ ವೇಟ್ ಮಾಡ್ತಿದ್ದೆ ಅಷ್ಟೇ, ಯಾವಾಗ ಮ್ಯಾಚಸ್ ಆಗುತ್ತೆ, ಯಾವಾಗ ಆಗುತ್ತೆ ಅಂತ. ಸೊ ಇವಾಗ ಚಾನ್ಸ್ ಸಿಕ್ಕಿದೆ. ಸೊ ಇದನ್ನು ನಾವು ಮಿಸ್ ಮಾಡ್ತಿದ್ವಿ ಮಹಾರಾಜ ಟ್ರೋಫಿನ, ಏಕೆಂದರೆ ಇಲ್ಲಿಂದನೇ ಲೈಕ್ ಮುಂದೆ ಎಲ್ಲ ಚಾನ್ಸ್ ಸಿಗುತ್ತೆ. IPL ಆಗಲಿ, ಏನು ಮುಂದೆ ಆಗಲಿ, ಸೈಡ್ ಮುಸ್ ಆಗಲಿ, ಅದಕ್ಕೆಲ್ಲ ಚಾನ್ಸ್ ಸಿಗುತ್ತೆ. ಸೊ ಅಂದರೆ ಖುಷಿ ಆಗ್ತಿದೆ. ನಾನು ಈಗ ತಾನೇ ಅವ್ರ ಕ್ಯಾಪ್ಟನ್ ಹತ್ರ ಮಾತಾಡ್ತಾ ಇದ್ದೆ, ಮನೀಶ್ ಪಾಂಡೆ ಅವ್ರ ಹತ್ರ. ಒನ್ ಆಫ್ ದ ಮೇಯ್ನ್ ಇವರು ಪ್ಲೇಯರ್ಸ್ ಟೀಮ್ಗೆ ಅಂತ ಹೇಳ್ತಾ ಇದ್ರು. ಅದಕ್ಕಿಂತ ಒಳ್ಳೆ ಕಾನ್ಫಿಡೆನ್ಸ್ ಇನ್ನೊಂದು ಇರೋಕ್ಕಿಲ್ಲ. ಇವರು ಬೌಲಿಂಗ್ ಸೈಡ್ ಸ್ಟ್ರೈನಿಂದ ಮಾಡಿಲ್ಲ 2 ಮ್ಯಾಚಿಂದ, ಹಾಗೂ ಒಂದು ಸ್ವಲ್ಪ ಇಂಜುರಿ ಕನ್ಸರ್ನಿಂದ ಒಂದು ಸ್ವಲ್ಪ ಆಡಲಿಲ್ಲ. ಬಟ್ ರೇರಿಂಗ್ ಟು ಗೋ, ಬಿಸ್ನೆಸ್ ಎಂಡ್ ಆಫ್ ದ ಟೂರ್ನಮೆಂಟ್ ಬಂದಿದ್ದಾರೆ. ಇವರು ಬಿಗ್ ಹಿಟ್ಟಿಂಗ್ ಎಲ್ಲರಿಗೂ ಗೊತ್ತಿರೋವಂಥದ್ದೇ. ಅಫ್ಕೋರ್ಸ್ ಬೌಲಿಂಗೂ ಬಂದಾಗ ಬ್ರೇಕ್ ಥ್ರೂಸ್ ಚೆನ್ನಾಗಿ ಕೊಟ್ಟಿದ್ದಾರೆ. ಒಳ್ಳೆ ಆಲ್ರೌಂಡರ್ ಆಗಿ ಮೂಡ್ ಬರಲಿ ಕರ್ನಾಟಕಗೆ ಅಂತ ಹೇಳ್ತೀವಿ. ಬಟ್ ಹೇಗೆ ನೋಡ್ತಾ ಇದ್ದೀರಾ ಇಲ್ಲಿಂದ ಬಿಸ್ನೆಸ್ ಎಂಡ್ ಆಫ್ ದ ಟೂರ್ನಮೆಂಟ್? ಇಲ್ಲಿಂದ 1 ಮ್ಯಾಚ್ ಗೆದ್ರೆ ಫೈನಲ್ಸ್ಗೆ ಹೋಗ್ತಿದ್ದೀವಿ. ಸೊ ಆಬ್ವಿಯಸ್ಲಿ ಸ್ವಲ್ಪ ಬಿಸ್ನೆಸ್ ಎಂಡು ಲೈಕ್ ಟೆನ್ಷನ್ ಇದ್ದೇ ಇರುತ್ತೆ. ಸೊ ಅದು ಓಕೆ, ಬಟ್ ಎಂಜಾಯ್ ಮಾಡೋಣ ಅಷ್ಟೇ, ಎಂಜಾಯ್ ಮಾಡ್ತಿದ್ದೀವಿ. ಆ ಮುಖದಲ್ಲೇ ಗೊತ್ತಾಗುತ್ತೆ ಆ ಕಾನ್ಫಿಡೆನ್ಸ್ ತುಳುಕ್ತಾ ಇದೆ ಅಂತ. ಅಫ್ಕೋರ್ಸ್ ದೇವದತ್ ಪಡಿಕಲ್ ಆಡಲಿಲ್ಲ, ಇವ್ರು ಆಡಲಿಲ್ಲ, CA ಕಾರ್ತಿಕ್ ಆಡಲಿಲ್ಲ. ಇವ್ರು 3 ಜನ ಇವತ್ತು ಆಡಿದ್ರೆ ಧೂಳು ಎಬ್ಸೋದಂತೂ ಗ್ಯಾರಂಟಿ. ಬಟ್ ಸಖತ್ ಫೈಟ್ ಇರುತ್ತೆ, 3 ಆಫ್ ದ ಟಾಪ್ ಟೀಮ್ಸ್ ಇರೋದು, ಉಳ್ಕೊಂಡಿರೋದು. ಸೊ ಆಲ್ ದ ಬೆಸ್ಟ್ ಮನೋಜ್ ಸರ್, ಆಲ್ ದ ಬೆಸ್ಟ್, ಗಾಡ್ ಬ್ಲೆಸ್ ಯು. ಥ್ಯಾಂಕ್ ಯು ಸರ್. ಇಲ್ಲಿ ಗೆದ್ದವರೇ ರಾಜ.